ಆರು ದಿನಗಳ ಸುದೀರ್ಘ ವಿರಾಮದ ನಂತರ ಟೀಂ ಇಂಡಿಯಾ ಏಕದಿನ ವಿಶ್ವಕಪ್ನಲ್ಲಿ ಬಲಿಷ್ಠ ಇಂಗ್ಲೆಂಡ್ ತಂಡವನ್ನು ಎದುರಿಸುತ್ತಿದೆ. ಈ ಪಂದ್ಯ ಉಭಯ ತಂಡಗಳಿಗೂ ಬಹಳ ಮುಖ್ಯವಾದ್ದು. ಒಂದೆಡೆ ಭಾರತ ಗೆದ್ದರೆ ಸೆಮೀಸ್ ಆದಿ ಸುಗಮ, ಇಂಗ್ಲೆಂಡ್ ಗೆದ್ದರೆ ಅದು ಸೆಮೀಸ್ ಕನಸು ಜೀವಂತವಾಗಿರಲಿದೆ. ಇಂಗ್ಲೆಂಡ್ ಈಗಾಗಲೇ ಆಡಿರೋ 5 ಮ್ಯಾಚ್ನಲ್ಲಿ 4 ಸೋತುಬಿಟ್ಟೈತೆ. ಇಂಡಿಯಾ ಆಡಿರೋ 5 ಮ್ಯಾಚಲ್ಲಿ 5 ಗೆದ್ದುಬಿಟ್ಟಿದೆ. ಹೀಗಾಗಿ ಭಾರತ ಆದಷ್ಟು ಬೇಗ ತನ್ನ ಸೆಮೀಸ್ ಹಾದಿಯನ್ನು ಕನ್ಫರ್ಮ್ ಮಾಡ್ಕೋಬೇಕನ್ನೋ ಲೆಕ್ಕಾಚಾರ. ಲಕ್ನೋದಲ್ಲಿ ಪಂದ್ಯ ನಡೆಯಲಿದ್ದು. ಟೀಮ್ ಇಂಡಿಯಾಕ್ಕೆ ಹಾರ್ದಿಕ್ ಪಾಂಡೆ ಇಲ್ಲ ಅನ್ನೋ ಬೇಸರ, ಇಂಗ್ಲೆಂಡ್ ತಂಡಕ್ಕೆ ಬೆನ್ ಸ್ಟೋಕ್ಸ್ ಕಂಬ್ಯಾಕ್ ಮಾಡಿದ್ದಾರೆ ಅನ್ನೋ ಖುಷಿ, ಒಟ್ಟಿನಲ್ಲಿ ಟೀಮ್ ಇಂಡಿಯಾ ಹೇಗಿರಬೇಕು, ಹಾರ್ದಿಕ್ ಪಾಂಡೆ ಬದಲು ಮೊಹಮ್ಮದ್ ಶಮಿ, ಮತ್ತೆ ಯಾವುದಾದ್ರು ಬದಲಾವಣೆ ಆಗಬೇಕಾ ಟೀಮ್ ಇಂಡಿಯಾದಲ್ಲಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಹಾಗೆ ಟೀಮ್ ಇಂಡಿಯಾಕ್ಕೆ ಆಲ್ ದ ಬೆಸ್ಟ್ ಹೇಳಿ.